ओके क्रेडिट्स आई एम योर बड़ी सर इवत्तु नानु निमगे जे डी मत्तु जे डब्ल्यू इदरल्ली तमगे गोत्तिरुव हागे एरडु तर सब्जेक्ट बरुत्ते ओंदु कॉमन सब्जेक्ट इन्नोंदु स्पेशल सब्जेक्ट राइट ओके डियर क्रेडिट्स बेटे बेटे सावधान विश्राम आराम से जे डी मत्तु जे डब्ल्यू विभागगळिगे कॉमन सब्जेक्ट नल्लि बरुवंत ओंदु टॉपिक टॉपिक एनु अंतंद्रे भारतदल्लि स्वातंत्र्यद होराट मत्तु राष्ट्रवादी चळवळि इंग्लिश नल्लि एनु अंतिदे फ्रीडम स्ट्रगल एंड नेशनलिस्ट मूमेंट इन इंडिया इज इट क्लियर ओके कैडेट्स ತಮಗೆಲ್ಲ ಗೊತ್ತಿರುವಂತೆ ಪುರಾತನ ಕಾಲದಲ್ಲಿ ಪ್ರಪಂಚದ ಅನೇಕ ದೇಶಗಳಲ್ಲಿರತಕ್ಕಂತ ನಾಯಕರು ರಾಜರು ವ್ಯಾಪಾರಿಗಳು ಭಾರತಕ್ಕೆ ಬಂದು ಇಲ್ಲಿ ವ್ಯಾಪಾರ ಮಾಡಬೇಕು ಭಾರತದಲ್ಲಿರತಕ್ಕಂತ ಸಂಪತ್ತನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ತುಂಬ ಕುತೂಹಲಿಯಾಗಿದ್ದರು ತುಂಬ ಆಸಕ್ತಿಯನ್ನು ಹೊಂದಿದ್ದರು ಅಂತದ್ರಲ್ಲಿ ಭಾರತಕ್ಕೆ ಪ್ರಾಚೀನ ಕಾಲದಲ್ಲಿ ಮೊಟ್ಟ ಮೊದಲಿಗೆ ಆಗಮಿಸಿದವರು ಯಾರು ಇಲ್ಲಿ ನೋಡಿ ಮಧ್ಯ ಯುರೋಪದಿಂದ ಭಾರತಕ್ಕೆ ಮೊಟ್ಟ ಮೊದಲು ಬಂದವರು ಯಾರು ಹೇಳ್ರಿ ಆರ್ಯರು ಆಗಮಿಸ್ತಾರೆ ಯಾರು ಆಗಮಿಸ್ತಾರೆ ಆರ್ಯರು ಆಗಮಿಸಿದರು ಈ ಒಂದು ಆರ್ಯರ ನಂತರ ಭಾರತಕ್ಕೆ ಯಾರು ಆಗಮಿಸ್ತಾರೆ ಪರ್ಷಿಯನ್ನರು ಆಗಮಿಸಿದರು ಯಾರು ಆಗಮಿಸಿದರು ಪರ್ಷಿಯನ್ನರು ಆಗಮಿಸಿದರು ಇಲ್ಲೇ ನೆಲೆ ಊರಿದರು ಅನಂತರ ಇರಾನಿಯರು ಬಂದರು ಭಾರತಕ್ಕೆ ಅವರು ಇಲ್ಲಿಯೇ ಗಟ್ಟಿಯಾಗಿ ನೆಲೆ ಊರಿದರು ಯಾಕೆ ಭಾರತದಲ್ಲಿ ತುಂಬ ಸಂಪತ್ತಿತ್ತು ಇಲ್ಲಿ ಯಾವುದೂ ಕೊರತೆ ಇರಲಿಲ್ಲ ಆಹಾರ ಪದಾರ್ಥಗಳ ಕೊರತೆ ಇರಲಿಲ್ಲ ಸಾಂಬಾರ್ ಪದಾರ್ಥಗಳ ಕೊರತೆ ಇರಲಿಲ್ಲ ಬೆಲೆಬಾಳುವ ಬಟ್ಟೆಗಳ ಕೊರತೆ ಇರಲಿಲ್ಲ ಮರದ ದಿಮ್ಮಿಗಳ ಕೊರತೆ ಇರಲಿಲ್ಲ ನೈಸರ್ಗಿಕ ಸಂಪತ್ತು ಭಾರತದಲ್ಲಿ ತುಂಬಿ ತುಳುಕ್ತಾ ಇತ್ತು ಆ ಕಾಲದಲ್ಲಿ ಅಂಡರ್ಸ್ಟ್ಯಾಂಡ್ ಅದಕ್ಕೆ ಬಂದವರು ಯಾರೂ ಸಹಜವಾಗಿ ವಾಪಸ್ ಹೋಗುವಂಥ ಮನಸ್ಸನ್ನು ಮಾಡಲಿಲ್ಲ ಗಾಟ್ ಇಟ್ ಇರಾನಿಯರ ನಂತರ ಯಾರು ಬಂದರು ಪಾರ್ಸಿಗಳು ಬಂದರು ಇಲ್ಲೇ ಗಟ್ಟಿ ಊರಿದರು ಆಮೇಲೆ ಮೊಘಲರು ಬಂದರು ಅವರು ಕೂಡ ಇಲ್ಲೇ ಗಟ್ಟಿಯಾಗಿ ನೆಲೆ ಊರಿದರು ಆಮೇಲೆ ನೋಡ್ರಿ ಭಾರತದ ವಿಶೇಷವಾಗಿ ಉತ್ತರ ಭಾರತದ ಮೇಲೆ ಚಂಗೀಸ್ ಖಾನ್ ಅನ್ನುವಂಥ ವ್ಯಕ್ತಿ ದಾಳಿ ಮಾಡ್ತಾನೆ ಭಾರತದಲ್ಲಿರ್ತಕ್ಕಂಥ ಸಂಪತ್ತನ್ನು ಲೂಟಿ ಮಾಡ್ತಾನೆ ಅನಂತರ ಮಂಗೋಲಿಯನ್ನರು ಕೂಡ ಭಾರತದ ಮೇಲೆ ಅನೇಕ ಬಾರಿ ದಾಳಿ ಮಾಡಿದರು ಭಾರತದಲ್ಲಿರುವಂಥ ಸಂಪತ್ತನ್ನು ಏನು ಮಾಡಿದರು ದೋಚ್ಕೊಂಡು ಹೋದರು ಅನಂತರ ನಿಮಗೆಲ್ಲ ಗೊತ್ತಿರುವ ಹಾಗೆ ಅಲೆಕ್ಸಾಂಡರ್ ಸಾಕ್ರೆಟಿಸ್ ತಮಗೆಲ್ಲ ಗೊತ್ತು ಸಾಕ್ರೆಟಿಸ್ ಮಹಾನ್ ಗ್ರೀಕ್ ತತ್ವಜ್ಞಾನಿ ಗ್ರೀಕ್ ದೇಶದ ಮಹಾನ್ ತತ್ವಜ್ಞಾನಿ ಆತನ ಶಿಷ್ಯ ಯಾರು ಪ್ಲೇಟೋ ಪ್ಲೇಟೋನ ಶಿಷ್ಯ ಯಾರು ಅರಿಸ್ಟಾಟಲ್ ಅರಿಸ್ಟಾಟಲನ ಶಿಷ್ಯ ಯಾರು ಅಲೆಕ್ಸಾಂಡರ್ ಅಂಡರ್ಸ್ಟ್ಯಾಂಡ್ ಮಹಾನ್ ಒಬ್ಬ ನಾಯಕ ಅಂಡರ್ಸ್ಟ್ಯಾಂಡ್ ಆತ ಭಾರತವನ್ನು ಗೆಲ್ಲಬೇಕು ಅಂತ ಹೇಳಿ ಭಾರತಕ್ಕೆ ಆಗಮಿಸ್ತಾನೆ ಭಾರತಕ್ಕೆ ಗೆಲ್ಲುವ ಆಸೆ ಇಟ್ಕೊಂಡು ಬಂದಂಥ ಅಲೆಕ್ಸಾಂಡರ್ ಭಾರತದಲ್ಲಿ ಏನು ಮಾಡಿದ ಪೋರಸ್ ಅನ್ನುವಂಥ ಒಬ್ಬ ನಾಯಕನ ಜೊತೆಗೆ ಹೋರಾಟ ಮಾಡಿ ಪೋರಸ್ ರಾಜನೊಂದಿಗೆ ಹೋರಾಟ ಮಾಡಿ ಬರಿಗೈಯಿಂದ ಏನು ಮಾಡಿದ ವಾಪಸ್ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವ ರೀತಿಯಲ್ಲಿ ವಾಪಸ್ ಹೋದ ಯಾರು ಅಲೆಕ್ಸಾಂಡರ್ ಆಮೇಲೆ ನಮ್ಮ ನೆರೆ ರಾಷ್ಟ್ರ ಯಾವುದು ಚೈನಾ ತಮಗೆ ಗೊತ್ತು ಚೈನಾ ದೇಶದಿಂದ ಒಬ್ಬ ಮಹಾನ್ ಪ್ರವಾಸಿಗ ಯಾರು ಹೂವೆನ್ ಸಾಂಗ್ ಭಾರತಕ್ಕೆ ಜ್ಞಾನ ಸಂಪತ್ತನ್ನು ಹುಡುಕಿಕೊಂಡು ಬಂದ ಭೌತಿಕ ಸಂಪತ್ತನ್ನು ಹುಡ್ಕೊಂಡು ಬಂದಿರಲಿಲ್ಲ ಹೂವೆನ್ ಸಾಂಗ್ ಏನನ್ನು ಹುಡ್ಕೊಂಡು ಬಂದಿದ್ದ ಜ್ಞಾನ ಸಂಪತ್ತನ್ನು ಹುಡುಕೊಂಡು ಬಂದಿದ್ದ ಭಾರತ ಜ್ಞಾನಿಗಳ ನಾಡು ಜ್ಞಾನದ ನಾಡು ಇಲ್ಲಿ ಇಂಥ ಅದ್ಭುತವಾದ ಜ್ಞಾನ ಇರಲಿಕ್ಕೆ ಕಾರಣ ಏನು ಬುದ್ಧ ಅಲೆದಾಡಿದ ನಾಡು ಇಂಥ ನಾಡಿಗೆ ತಾನೂ ಭೇಟಿ ಕೊಡಬೇಕು ಅಂಥೇಳಿ ಆಗಿನ ಕಾಲಕ್ಕೆ ಬೈ ವಾಕ್ ಬಂದಿದ್ದ ನಡ್ಕೊಂತ ಬಂದಿದ್ದ ಯಾರು ಹೂವೆನ್ ಸಾಂಗ್ ಭಾರತವನ್ನೆಲ್ಲ ಸುತ್ತಾಡಿ ಇಲ್ಲಿರುವಂಥ ಕಲೆ ಸಂಸ್ಕೃತಿ ಜ್ಞಾನ ಶಿಕ್ಷಣ ಪದ್ಧತಿಯನ್ನು ತಿಳಿದುಕೊಳ್ಳೋದೇ ಅಷ್ಟೇ ಅಲ್ಲದೆ ಆಗಿನ ಕಾಲದಲ್ಲಿದ್ದಂಥ
ನಳಂದ ವಿಶ್ವವಿದ್ಯಾಲಯ ತಕ್ಷ ವಿಶ್ವವಿದ್ಯಾಲಯಕ್ಕೆ ಕೂಡ ಆತ ಭೇಟಿ ಕೊಟ್ಟಿದ್ದ ಆಮೇಲೆ ತಮಗೆಲ್ಲ ಗೊತ್ತು ಸ್ಪೇನ್ ದೇಶದಿಂದ ಕೊಲಂಬಸ್ ಕೊಲಂಬಸ್ನ ಪೂರ್ಣ ಹೆಸರೇನು ಕ್ರಿಸ್ಟೋಫರ್ ಕೊಲಂಬಸ್ ಕೊಲಂಬಸ್ ಭಾರತಕ್ಕೆ ಬರಬೇಕು ಅಂತ ಹೇಳಿ ತನ್ನ ಪಯಣವನ್ನು ಆರಂಭಿಸಿರ್ತಾನೆ ಸಮುದ್ರಯಾನದ ಮೂಲಕ ಹೊಸ ಒಂದು ಸಮುದ್ರ ಮಾರ್ಗವನ್ನು ಕಂಡುಹಿಡಿಬೇಕು ಭಾರತದೊಂದಿಗೆ ತನ್ನ ವ್ಯಾಪಾರವನ್ನು ಆರಂಭ ಮಾಡಬೇಕು ಅಂತ ತಿಳ್ಕೊಂಡು ಕೊಲಂಬಸ್ ಪ್ರಯತ್ನಪಟ್ಟ ಆದರೆ ಕೊಲಂಬಸ್ ಹೋದದ್ದೇ ಅಲ್ಲಿಗೆ ಅಮೆರಿಕಾದ ಹತ್ತಿರ ಇರತಕ್ಕಂಥ ಬಹಮಾಸ್ ನಡುಗಡ್ಡೆಗಳಿಗೆ ಹೋಗಿಬಿಡ್ತಾನೆ ಭಾರತ ಸಿಕ್ತನು ಕೊಲಂಬಸ್ ಸಿಗಲಿಲ್ಲ ಅನಂತರ ಪ್ರಯತ್ನ ಮಾಡಿದವರು ಯಾರು ತಮಗೆಲ್ಲ ಗೊತ್ತು ಆ ವಾಸ್ಕೋ ಡ ಗಾಮಾ ಯಾರು ಹೇಳ್ರಿ ವಾಸ್ಕೋ ಡ ಗಾಮಾ ನಿಮಗೆಲ್ಲ ಗೊತ್ತು ವಾಸ್ಕೋ ಡ ಗಾಮಾ ಅನ್ನುವಂಥ ವ್ಯಕ್ತಿ 1498 ರಲ್ಲಿ ಕರೆಕ್ಟ್ ಏನು ಎಷ್ಟರಲ್ಲಿ ಭಾರತಕ್ಕೆ ಹೊಸ ಸಮುದ್ರಯಾನವನ್ನು ಕಂಡುಹಿಡಿದ 1498 ರಲ್ಲಿ ಇಸ್ ಇಟ್ ಕ್ಲಿಯರ್ ಹಾ 1498 ರಲ್ಲಿ ವಾಸ್ಕೋ ಡಿ ಗಾಮಾ ಅನ್ನುವಂಥ ಒಬ್ಬ ನಾವಿಕ ಸಮುದ್ರಯಾನಿ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿತಾನೆ ಕಲ್ಲಿಕೋಟೆಗೆ ಬರ್ತಾನೆ ವ್ಯಾಪಾರ ಶುರು ಆಗ್ತದೆ ಎಲ್ಲಿಂದ ಬಂದಿರ್ತಾನೆ ಪೋರ್ಚುಗಲ್ದಿಂದ ಬಂದಿರ್ತಾನೆ ಅಂಡರ್ಸ್ಟ್ಯಾಂಡ್ ಅನಂತರ ವಾಸ್ಕೋ ಡಿ ಗಾಮಾ ನಂತರ ಗಾಮನ ನಂತರ ಬಂದವರು ಯಾರು ಭಾರತಕ್ಕೆ ಫ್ರೆಂಚರು ಬಂದರು ಫ್ರೆಂಚರು ಬಂದು ಇಲ್ಲಿ ಅವರು ವಸಾಹತುಗಳನ್ನು ಸ್ಥಾಪಿಸಿದರು ವಸಾಹತುಗಳಿಗೆ ಇಂಗ್ಲೀಷ್ನಲ್ಲಿ ಏನಂತೀರಿ ಕಾಲೋನೀಸ್ ಅಂತ ಕರಿತೀವಿ ಏನಂತೀವಿ ಕಾಲೋನೀಸ್ ಭಾರತದಲ್ಲಿ ಕಾಲೋನೀಸ್ಗಳನ್ನು ಸ್ಥಾಪನೆ ಮಾಡಿದರು ಯಾರು ಫ್ರೆಂಚರು ಎಲ್ಲರೂ ಬಂದು ಉದ್ದೇಶ ಏನು ಭಾರತದಲ್ಲಿರ್ತಕ್ಕಂಥ ಸಂಪತ್ತನ್ನು ತೆಗೆದುಕೊಂಡು ಹೋಗುವ ಸಲುವಾಗಿ ಅನಂತರ ಕೊನೆಗೆ ಭಾರತಕ್ಕೆ ಬಂದವರು ಯಾರು ಬ್ರಿಟಿಷರು ಬ್ರಿಟಿಷರು ಭಾರತಕ್ಕೆ ಬಂದರು ಬಂದು ಏನು ಮಾಡಿದರು ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಆಳಿಬಿಟ್ರು ಭಾರತೀಯ ರಾಜರು ತಮ್ಮನ್ನು ತಾವು ಬ್ರಿಟಿಷ್ ಅಧಿಕಾರಿಗಳಿಗೆ ರಾಜರಿಗೆ ಒಪ್ಪಿಸ್ಕೊಂಡು ಬಿಟ್ರು ಅಂಡರ್ಸ್ಟ್ಯಾಂಡ್ ನಿಮಗೆಲ್ಲ ಗೊತ್ತು ಬಂದವರೆಲ್ಲ ವಿಶೇಷವಾಗಿ ವಾಸ್ಕೋ ಡಿ ಗಾಮಾ ಯಾತಕ್ಕೆ ಬಂದಿರ್ತಾನೆ ಪೋರ್ಚುಗಲ್ದಿಂದ ಅಂತಂದರೆ ತನ್ನ ದೇಶದಲ್ಲಿ ಉತ್ಪಾದನೆಯಾಗಿರ್ತಕ್ಕಂಥ ವಸ್ತುಗಳನ್ನು ಭಾರತೀಯರಿಗೆ ಮಾರಬೇಕು ಭಾರತದಲ್ಲಿರ್ತಕ್ಕಂಥ ಸಾಂಬಾರು ಪದಾರ್ಥಗಳನ್ನು ತೊಗೊಂಡು ತನ್ನ ದೇಶಕ್ಕೆ ಒಯ್ಯಬೇಕು ಇದು ಅವನ ಮುಖ್ಯ ಉದ್ದೇಶ ಆಗಿರ್ತದೆ ಯಾರ್ದು ವಾಸ್ಕೋ ಡಿ ಗಾಮಂದು ಅಂಡರ್ಸ್ಟ್ಯಾಂಡ್ ಅನಂತರ ಬ್ರಿಟಿಷರು ಬಂದದ್ದು ನಿಮಗೆ ಗೊತ್ತು ಬಂದು ವ್ಯವಸ್ಥಿತವಾಗಿ ಭಾರತೀಯರನ್ನು ಎಷ್ಟು ವರ್ಷಗಳು ಆಳ್ತಾರೆ ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಆಳ್ತಾರೆ ಅದು ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಸ್ಟಾರ್ಟ್ ಆದದ್ದು ಯಾವಾಗಪ್ಪ ಅಂತಂದರೆ ಯಾವಾಗ ಹೇಳ್ರಿ 1757 ಯಾವ ಘಟನೆಯ ಮುಖಾಂತರ ಅವರ ಆಡಳಿತ ನಮ್ಮ ದೇಶದಲ್ಲಿ ಆರಂಭ ಆಗ್ತದೆ ಪ್ಲಾಸಿ ಕದನದ ಮುಖಾಂತರ 1757 ಪ್ಲಾಸಿ ಕದನ ಜರುಗ್ತದೆ ಪ್ಲಾಸಿ ಕದನ ಜರುಗಿದ ನಂತರ ಬ್ರಿಟಿಷರ ಅಧಿಕೃತ ಆಳ್ವಿಕೆ ಭಾರತದಲ್ಲಿ ಪ್ರಾರಂಭ ಆಗ್ತದೆ ಅಂಡರ್ಸ್ಟ್ಯಾಂಡ್ ನೋಡ್ರಿ ಅವರ ಆಳ್ವಿಕೆ ನಿಜಕ್ಕೂ ಕೊನೆಗೊಂಡದ್ದು ಯಾವಾಗ ಅಂತಂದರೆ ಲಾರ್ಡ್ ಹೌಸಿ 1848 ಭಾರತದಲ್ಲಿ ಗವರ್ನರ್ ಜನರಲ್ ಆಗ್ತಾನೆ ಅಲ್ಲಿ ಒಂದು ಆ ಒಂದು ಘಟನೆಯೊಂದಿಗೆ ಭಾರತದಲ್ಲಿ ಬ್ರಿಟಿಷರ ಏನು ವಿಜಯ ಜಯ ಕೊನೆಗೊಳ್ಳುತ್ತದೆ ಅಲ್ಲಿ ತನಕ ಭಾರತದ ಎಲ್ಲ ರಾಜ್ಯಗಳನ್ನು ವಶಪಡಿಸ್ಕೊಳ್ತಾನೆ ಹೋಗ್ತಾರೆ ಯಾರು ಬ್ರಿಟಿಷರು ಎಲ್ಲಿಂದ 1757 1848 ಬ್ರಿಟಿಷರು ಭಾರತದ ಎಲ್ಲ ಭಾಗಗಳನ್ನು ಏನು ಮಾಡ್ಕೊತ ಹೋಗ್ತಾರೆ ವಶಪಡಿಸ್ಕೊಳ್ತಾ ಹೋಗ್ತಾರೆ ಇಸ್ ಇಟ್ ಕ್ಲಿಯರ್ 1848 ಲಾರ್ಡ್ ಹೌಸಿ ಏನಾಗಿರ್ತಾನೆ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿರ್ತಾನೆ ಕೊನೆಯ ಗವರ್ನರ್ ಜನರಲ್ ಅಂತಾರಲ್ಲ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು ತಂದ ಪ್ರಶ್ನೆ ಬಂದಾಗ ಆನ್ಸರ್ ಏನು ಮಾಡ್ತಾರೆ ಲಾರ್ಡ್ ಡಾಲ್ ಹೌಸಿ ಅಂತ ಆನ್ಸರ್ ಮಾಡ್ತಾರೆ ಅಂಡರ್ಸ್ಟ್ಯಾಂಡ್ ನೋಡ್ರಿ 1856 ಕಾಲಕ್ಕೆ ಏನಾಗ್ತದೆ ಭಾರತ ದೇಶದಲ್ಲಿ ಅಂತಂದರೆ ಬ್ರಿಟಿಷರು ತಮ್ಮ ಆಧಿಪತ್ಯವನ್ನು ಸಂಪೂರ್ಣವಾಗಿ ಬೆಳೆಸ್ಕೊಂಡು ಬಿಟ್ಟಿರ್ತಾರೆ ಎಲ್ಲ ಕಡೆ
ಬ್ರಿಟಿಷರ ಆಡಳಿತ ಏನಾಗಿರ್ತದೆ ಬಹುಭಾಗ ಭಾರತದ ಬಹುಭಾಗದಲ್ಲಿ ಬ್ರಿಟಿಷ ಆಳ್ವಿಕೆ ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ನೆಲೆಯೂರಿರ್ತದೆ ಯಾವಾಗ ಹೇಳ್ರಿ 1856 ರ ಹೊತ್ತಿಗೆ ಅಂದ್ರೆ ಇಲ್ಲಿ ಏನಾಗಿರ್ತದೆ ಮುಖ್ಯವಾಗಿ ಭಾರತೀಯರಲ್ಲಿ ಸ್ಥಳೀಯ ರಾಜರ ಮಧ್ಯೆ ಆ ಕಲಕ ಸ್ವಲ್ಪ ಮನಸ್ತಾಪ ಉಂಟಾಗಿರ್ತದೆ ಅತೃಪ್ತಿ ಉಂಟಾಗಿರ್ತದೆ ಆಮೇಲೆ ರೈತರ ಮಧ್ಯೆ ರೈತರ ಮನಸ್ಸಿನಲ್ಲಿ ಅತೃಪ್ತಿ ಉಂಟಾಗಿರ್ತದೆ ಸಾಮಾನ್ಯ ಜನರಗಳ ಮಧ್ಯೆ ಅತೃಪ್ತಿ ಉಂಟಾಗಿರ್ತದೆ ಹೌದಾ ಆಮೇಲೆ ನೌಕರಸ್ಥ ನೌಕರ ವರ್ಗದ ಮಧ್ಯೆ ಅತೃಪ್ತಿ ಉಂಟಾಗಿರ್ತದೆ ಸೈನಿಕರ ಮಧ್ಯೆ ಅತೃಪ್ತಿ ಉಂಟಾಗಿರ್ತದೆ ಅಂದ್ರೆ ಕಾರಣ ಇಷ್ಟೇ ಬ್ರಿಟಿಷರು ಭಾರತೀಯರ ಭಾವನೆಗಳಿಗೆ ಸ್ಪಂದಿಸುತ್ತಾ ಇರಲಿಲ್ಲ ಅವರ ಮುಖ್ಯ ಉದ್ದೇಶ ಏನಾಗಿತ್ತು ಇವರನ್ನು ಆಳೋದು ಎಲ್ಲಿರತಕ್ಕಂತ ಸಂಪತ್ತನ್ನ ತಗೊಂಡು ತಮ್ಮ ದೇಶಕ್ಕೆ ಒಯ್ಯೋದು ಸಂಪತ್ತನ್ನು ದೋಚಿಕೊಂಡು ಹೋಗೋದು ಒಂದೇ ಅವರ ಮುಖ್ಯ ಉದ್ದೇಶ ಆಗಿತ್ತು ಭಾರತವನ್ನ ಬೆಳೆಸುವಲ್ಲಿ ಭಾರತೀಯರನ್ನ ಬೆಳೆಸುವಲ್ಲಿ ಭಾರತೀಯರ ಭಾವನೆಗಳಿಗೆ ಸ್ಪಂದಿಸುವಲ್ಲಿ ಬ್ರಿಟಿಷರು ಏನಾಗಿರ್ತಾರೆ ಹೇಳ್ರಿ ವಿಫಲರಾಗಿರ್ತಾರೆ ಒಂದು ವೇಳೆ ಭಾರತೀಯರ ಭಾವನೆಗಳಿಗೆ ಬ್ರಿಟಿಷರು ಸ್ಪಂದಿಸುವಲ್ಲಿ ಯಶಸ್ವಿಯಾಗಿದ್ರೆ ಇನ್ನು ಬಹಳಷ್ಟು ವರ್ಷಗಳ ಕಾಲ ಬ್ರಿಟಿಷ್ ಆಳ್ವಿಕೆ ಭಾರತದಲ್ಲಿ ಏನಾಗ್ತಿತ್ತು ಇರ್ತಿತ್ತು ಹೋಗ್ತಿತ್ತು ಆ ಇನ್ನು ಇರ್ತಿದ್ರೋ ಹೋಗ್ತಿದ್ರೋ ಅವರು ಇನ್ನು ಇರ್ತಿದ್ರು ಅವರು ವಿಫಲ ಆದದ್ದೇಲ್ರಿ 1856 ರ ಹೊತ್ತಿಗೆ ಅವರ ದಬ್ಬಾಳಿಕೆ ಇಲ್ಲಿ ಆರಂಭ ಆಗಿತ್ತು ಅಂದ್ರೆ ವಿಶೇಷವಾಗಿ ಭಾರತದ ಬ್ರಿಟಿಷ್ ಸೈನಿಕರು ಏನಿದ್ರು ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯರಿಗೆ ಉತ್ತಮ ಹುದ್ದೆಗಳನ್ನು ನೀಡತಾ ಇರಲಿಲ್ಲ ಬ್ರಿಟಿಷ್ ಸೈನ್ಯದಲ್ಲಿ ಉತ್ತಮ ಹುದ್ದೆಗಳನ್ನೆಲ್ಲ ಯಾರಿಗೆ ನೀಡತಾ ಇದ್ರು ಬ್ರಿಟಿಷರಿಗೆ ನೀಡತಾ ಇದ್ರು ಯುರೋಪಿಯನ್ನರಿಗೆ ನೀಡತಾ ಇದ್ರು ಕೇವಲ ಕೆಳಗಿನ ಹುದ್ದೆಗಳನ್ನು ಮಾತ್ರ ಯಾರಿಗೆ ನೀಡತಾ ಇದ್ರು ಭಾರತೀಯರಿಗೆ ನೀಡತಾ ಇದ್ರು ಇವರಿಗೆ ಬಡ್ತಿ ಇರಲಿಲ್ಲ ಬಡ್ತಿ ಅಂದ್ರೆ ಏನು ಪ್ರಮೋಷನ್ ಇರಲಿಲ್ಲ ಅಂಡರ್ಸ್ಟ್ಯಾಂಡ್ ಆಮೇಲೆ ರೈತರಿಗೆ ಸರಿಯಾದ ಅವಕಾಶಗಳು ಇರಲಿಲ್ಲ ಸೌಲಭ್ಯಗಳು ಇರಲಿಲ್ಲ ಅಂಡರ್ಸ್ಟ್ಯಾಂಡ್ ಆಮೇಲೆ ಸಾಮಾನ್ಯ ಮನುಷ್ಯರಿಗೆ ಬೇಕಾದಂತ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇರಲಿಲ್ಲ ಶೈಕ್ಷಣಿಕ ಇರಬಹುದು ರಾಜಕೀಯ ಇರಬಹುದು ಧಾರ್ಮಿಕ ಇರಬಹುದು ಸಾಮಾಜಿಕ ಇರಬಹುದು ಇವುಗಳಿಗೆ ಸಮಾನತೆ ಅನ್ನೋದು ಇರಲಿಲ್ಲ ಅದರಿಂದ ಸಾಮಾನ್ಯ ಮನುಷ್ಯನ ಮನಸ್ಸಿನಲ್ಲಿಯೂ ಕೂಡ ಅತೃಪ್ತಿ ಉಂಟಾಗಿತ್ತು ಯಾರ ಬಗ್ಗೆ ಬ್ರಿಟಿಷರ ಬಗ್ಗೆ ಆದ್ದರಿಂದ ಮೊಟ್ಟ ಮೊದಲು ನಮ್ಮ ದೇಶದಲ್ಲಿ ಮೀರತ್ ಎಲ್ಲಿ ಹೇಳ್ರಿ ಮೀರತ್ದೊಳಗೆ ಮೀರತ್ದೊಳಗೆ ಸಿಪಾಯಿಗಳು ಏನು ಮಾಡ್ತಾರೆ ಅಂತಂದ್ರೆ ದಂಗೆಯನ್ನು ಎಬ್ಬಿಸ್ತಾರೆ ಯಾರ ವಿರುದ್ಧ ಬ್ರಿಟಿಷರ ವಿರುದ್ಧ ಅಂದ್ರೆ ಅತೃಪ್ತಿ ದಂಗೆಯಾಗಿ ಹೊರಹೊಮ್ಮತದ ಭಾರತೀಯ ಸೈನಿಕರ ಮನಸ್ಸಿನಲ್ಲಿ ಹುದುಗಿಕೊಂಡಿರತಕ್ಕಂತ ಅತೃಪ್ತಿ ಯಾವಾಗ ಹೊರಹೊಮ್ಮಿತು 1857 ರಲ್ಲಿ ಸ್ಫೋಟ ಆಗ್ತದೆ ಅದನ್ನೇ ನಾವು ಭಾರತ ದೇಶದ ಸಿಪಾಯಿ ದಂಗೆ ಅಂತ ಕರೀತೀವಿ ಅದು ಎಲ್ಲಿಂದ ಆರಂಭ ಆಗ್ತದೆ 1857 ರಲ್ಲಿ ಆರಂಭ ಆಗ್ತದೆ ಇಸ್ ಇಟ್ ಕ್ಲಿಯರ್ ಅದು ಸ್ಟಾರ್ಟ್ ಆದದ್ದು ಆಕ್ಚುಲಿ ಯಾವಾಗ ಹೇಳ್ರಿ 9 ಮೇ 1857 ನಿಮಗೆ ಮಂಗಲ್ ಪಾಂಡೆ ಗೊತ್ತಿರಬೇಕು ಒಂದು ಫಿಲ್ಮ್ ಕೂಡ ಬಂದಿದೆ ಕೆಡೆಟ್ಸ್ ಹವ್ ಯು ಸೀನ್ ನೋಡಿದಿರಿ ಮಂಗಲ್ ಪಾಂಡೆ ಒಂದು ಫಿಲ್ಮ್ ಮಾಡಿದ್ದು ಮಂಗಲ್ ಪಾಂಡೆ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಬರ್ತದೆ ನೋಡಿರಿ ಎಸ್ ಇಫ್ ಯು ಹ್ಯಾವಂಟ್ ಸೀನ್ ಯು ಸೀ ಇಟ್ ಅಂಡರ್ಸ್ಟ್ಯಾಂಡ್ ಈಗ ಎರಡನೇ ಹಂತಕ್ಕೆ ಹೋಗ್ತೀವಿ ನಾವು ಇದು ಮೊದಲನೇ ಹಂತದಲ್ಲಿ ಪರಿಚಯವನ್ನು ನೋಡ್ತೀವಿ ಎರಡನೇ ಹಂತದಲ್ಲಿ 1857 ರ ಸಿಪಾಯಿ ದಂಗೆ 1857 ರ ಸಿಪಾಯಿ ದಂಗೆ ನಿಜಕ್ಕೂ ಸ್ಟಾರ್ಟ್ ಆದದ್ದು ಎಂದು ಹೇಳ್ರಿ 9 ಮೇ 1857 ಆದರೆ ಮಾರನೇ ದಿನ ಅಧಿಕೃತವಾಗಿ ಸ್ಟಾರ್ಟ್ ಆಗ್ತದೆ ಇಸ್ ಇಟ್ ಕ್ಲಿಯರ್ 10 ಮೇ 1857 ಅಂತ ಹೇಳ್ತೇವೆ ಆಮೇಲೆ ಕೊನೆಗೊಂಡದ್ದು ಯಾವಾಗ ರೀ 20 ಜೂನ್ 1858 ಒಂಚೂರು ನೋಡ್ರಿ ಅದರ ಬಗ್ಗೆ ವಿಶೇಷವಾದಂಥ ವಿಶ್ಲೇಷಣೆಯನ್ನು ಇಲ್ಲಿ ಕೊಡ್ಲಿಕ್ಕೆ ನಿಮಗೆ ನಾನು ಪ್ರಯತ್ನ ಪಡ್ತೇನೆ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857 ಅಂತ ನಾವು ಏನು ಕರ್ಕೊಂತೇವೆ ಅದು ಮೊಟ್ಟ ಮೊದಲು ಸ್ಟಾರ್ಟ್ ಆದದ್ದು ಎಲ್ಲಿಂದ 1757 ಪ್ಲಾಸಿ ಕದನದಿಂದ ಎಲ್ಲಿಂದ ಹೇಳ್ರಿ 1857 ರಲ್ಲಿ ಸಂಭವಿಸಿದ ಪ್ಲಾಸಿ ಕದನದಿಂದ ಪ್ಲಾಸಿ ಕದನದಿಂದ ಏನಾಗ್ತದೆ ಹೇಳ್ರಿ ಪ್ಲಾಸಿ ಕದನ ನಡೆಯೋದ್ರ ಮೂಲಕ ಭಾರತದಲ್ಲಿ
ಬ್ರಿಟಿಷರ ಅಧಿಪತ್ಯತನ ಅವರ ಭಾರತದ ಬಹುಭಾಗಗಳನ್ನು ವಶಪಡಿಸಿಕೊಳ್ಳುವಂಥ ಕಾರ್ಯ ಆರಂಭ ಆಗ್ತದೆ ಎಲ್ಲಿ 1757ರಲ್ಲಿ ಪ್ಲಾಸಿ ಕದನವೇ ಬ್ರಿಟಿಷ್ ಅಧಿಕಾರದ ಆರಂಭ ಅಂತ ಹೇಳಬಹುದು ಬ್ರಿಟಿಷ್ ಅಧಿಕಾರದ ಆರಂಭ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಪ್ಲಾಸಿ ಕದನದ ಮುಖಾಂತರ ಅವರು ವಿಜಯವನ್ನು ಸಾಧಿಸುತ್ತಾರೆ ಅವರು ಒಂದೊಂದು ಭಾಗವನ್ನ ಅಲ್ಲಿಂದ ವಶಪಡಿಸಿಕೊಳ್ಳಕ್ಕೆ ಆರಂಭ ಮಾಡುತ್ತಾರೆ ಯಾರು ಬ್ರಿಟಿಷರು ಗಾಟ್ ಇಟ್ ಆಮೇಲೆ 1857ರಲ್ಲಿ ಸಿಪಾಯಿ ದಂಗೆ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಮೀರತ್ದಿಂದ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಹೇಳಿ ಮೀರತ್ದಿಂದ ಇದು ತಮಗೆ ಗೊತ್ತು ಇದನ್ನ ಭಾರತದ 1857ರ ಸಿಪಾಯಿ ದಂಗೆಯನ್ನು ನಾವು ಏನಂತ ಕರೀತೀವಿ ಹೇಳಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತೀವಿ ಏನಂತ ಕರೀತೀವಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತೀವಿ ಇಸ್ ಇಟ್ ಕ್ಲಿಯರ್ ದ ಫಸ್ಟ್ ಫ್ರೀಡಂ ಸ್ಟ್ರಗಲ್ ದ ಫಸ್ಟ್ ಫ್ರೀಡಂ ಸ್ಟ್ರಗಲ್ ಅಂಡರ್ಸ್ಟ್ಯಾಂಡ್ ದ ಫಸ್ಟ್ ಫ್ರೀಡಂ ಸ್ಟ್ರಗಲ್ ವಾಸ್ ಫೌಟ್ ಇನ್ 1857 ಇಸ್ ಇಟ್ ಕ್ಲಿಯರ್ ಓಕೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಆರಂಭ ಆದ ನಂತರ ಜಮೀನ್ದಾರ್ ಪದ್ಧತಿಯನ್ನು ಅವರು ಆರಂಭ ಮಾಡಿದರು ಜಮೀನ್ದಾರ್ ಪದ್ಧತಿ ಅಂದರೆ ಏನು ಜಮೀನ್ದಾರ್ ಪದ್ಧತಿಯಲ್ಲಿ ಮುಖ್ಯವಾಗಿ ಭಾರತೀಯ ರೈತರಿಗೆ ಚಿಕ್ಕ ಚಿಕ್ಕ ರೈತರಿಗೆ ಇದ್ದಂತ ಸೌಲಭ್ಯಗಳನ್ನು ಏನು ಮಾಡಿದರು ಕಸ್ಕೊಂಡ್ರು ಏನು ಮಾಡಿದ್ರು ಹೇಳಿ ಕಸಿದುಕೊಂಡ್ರು ಇವರ ಮೇಲೆ ದಬ್ಬಾಳಿಕೆ ಸ್ಟಾರ್ಟ್ ಆಯಿತು ಅಧಿಕ ಪ್ರಮಾಣದ ಟ್ಯಾಕ್ಸನ್ನು ಹೇರಲಿಕ್ಕೆ ಆರಂಭ ಮಾಡಿದರು ರೈತರು ಬೆಳೆದಂಥ ಬೆಳೆಗಳ ಮೇಲೆ ಬ್ರಿಟಿಷ್ ಆಡಳಿತಗಾರರು ಅಧಿಕ ಪ್ರಮಾಣದ ಟ್ಯಾಕ್ಸ್ಗಳನ್ನು ಹೇರಲಿಕ್ಕೆ ಪ್ರಾರಂಭ ಮಾಡಿದರು ಅದರಿಂದ ಇಲ್ಲಿ ರೈತರಿಗೆ ಲಾಭ ಆಯಿತೋ ನಷ್ಟ ಆಯಿತೋ ಒಂದೇದು ನಷ್ಟ ಆಯಿತು ಆಮೇಲೆ ಲ್ಯಾಂಡ್ ಲಾರ್ಡ್ಸ್ ದೊಡ್ಡ ದೊಡ್ಡ ಜಮೀನ್ದಾರ್ಗಳು ಏನಿದ್ದರು ಅವರೆಲ್ಲ ಚಿಕ್ಕ ಚಿಕ್ಕ ಜಮೀನ್ದಾರ್ಗಳ ಮೇಲೆ ಏನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ಆಳ್ವಿಕೆಯನ್ನು ಅವರ ಚಿಕ್ಕ ಚಿಕ್ಕ ಜಮೀನ್ದಾರ್ಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದರು ಅಂಡರ್ಸ್ಟ್ಯಾಂಡ್ ಇದು ಜಮೀನ್ದಾರ್ ಪದ್ಧತಿಯಲ್ಲಿ ಇರತಕ್ಕಂಥ ಶೋಷಣೆ ಅಂತ ಹೇಳ್ಬೋದು ಜಮೀನ್ದಾರ್ ಪದ್ಧತಿಯ ಮೂಲಕ ಭಾರತೀಯ ರೈತರನ್ನು ಶೋಷಣೆ ಮಾಡಲಿಕ್ಕೆ ಬ್ರಿಟಿಷ್ ಆಡಳಿತಗಾರರು ಏನು ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ ಇದು ಒಂದು ಮುಖ್ಯ ಕಾರಣ ಎರಡನೇದು ತಮ್ಮ ದೇಶದಲ್ಲಿ ಬೆಳೆದಿರ್ತಕ್ಕಂಥ ಅಂದರೆ ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಬೆಳೆದಿರ್ತಕ್ಕಂಥ ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳನ್ನು ಭಾರತಕ್ಕೆ ತಂದು ಇಲ್ಲಿ ಕಡಿಮೆ ದರದಲ್ಲಿ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಭಾರತದಲ್ಲಿ ಮೊದಲೇ ಇರುವಂಥ ಗುಡಿ ಕೈಗಾರಿಕೆಗಳೇನಾದರೂ ಹೇಳ್ರಿ ನಾಶ ಆದವೋ ಬೆಳೆದು ನಾಶ ಆದವು ರೀ ಕ್ರಾಫ್ಟ್ ಏನು ಸಿಸ್ಟಮ್ ನಮ್ಮ ದೇಶದಲ್ಲಿ ಇತ್ತು ಅದು ಹಾಳಾಯಿತು ತಮ್ಮ ದೇಶದಲ್ಲಿ ಬೆಳೆದಿರತಕ್ಕಂಥ ಅಧಿಕ ಪ್ರಮಾಣದಲ್ಲಿ ಬೆಳೆದಿರತಕ್ಕಂಥ ಉತ್ಪಾದನೆ ಮಾಡಿರತಕ್ಕಂಥ ವಸ್ತುಗಳನ್ನು ಭಾರತಕ್ಕೆ ಹಡಗಿನಲ್ಲಿ ತರೋದು ಕಡಿಮೆ ರೇಟ್ನಲ್ಲಿ ಮಾರೋದ್ರಿಂದ ಭಾರತದಲ್ಲಿರುವಂಥ ಗುಡಿ ಕೈಗಾರಿಕೆಗಳೇನಾದರೂ ಹೇಳ್ರಿ ನಾಶ ಅದು ಆಮೇಲೆ ಭಾರತದಲ್ಲಿ ಸನಾತನ ಕಾಲದಿಂದಲೂ ಇರುವಂಥ ಜಾತಿ ಧರ್ಮದ ವ್ಯವಸ್ಥೆ ಏನಿತ್ತು ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಸ್ವಲ್ಪ ಅಪಾಯಕ್ಕೆ ಗುರಿಯಾಯಿತು ಇಲ್ಲಿ ಧರ್ಮವನ್ನು ಅವರು ಒಡಿಲಿಕ್ಕೆ ಪ್ರಯತ್ನಪಟ್ಟರು ಜಾತಿ ಆಧಾರದ ಮೇಲೆ ಜನರನ್ನು ಒಡಿಲಿಕ್ಕೆ ಪ್ರಯತ್ನಪಟ್ಟರು ಯಾರು ಬ್ರಿಟಿಷರು ಅಂದರೆ ಡಿವೈಡ್ ಆ್ಯಂಡ್ ರೂಲ್ ಅನ್ನುವಂಥ ಪದ್ಧತಿಯನ್ನು ಜಾರಿಗೆ ತಂದರು ಜಾತಿಯ ಆಧಾರದ ಮೇಲೆ ಭಾರತೀಯರನ್ನು ಒಡೆದು ಆಳಲಿಕ್ಕೆ ಬ್ರಿಟಿಷರು ತುಂಬ ಪ್ರಯತ್ನಪಟ್ಟರು ಇದು ಒಂದು ಕಾರಣ ಆಯಿತು ನಾವೆಲ್ಲ ಒಂದು ಭಾರತೀಯರು ನಾವೆಲ್ಲ ಒಂದು ನಮ್ಮ ನಾಡು ಒಂದು ಉಸಿರು ಒಂದು ನೀರು ಒಂದು ಭಾಷೆ ಒಂದು ಅನ್ನುವಂಥ ಭಾವನೆಯನ್ನು ನಾವೇನು ಯುನಿಟಿ ಇನ್ ಡೈವರ್ಸಿಟಿ ಅನ್ನುವಂಥ ಒಂದು ಏನು ನಮ್ಮ ಸಿದ್ಧಾಂತ ಅದ ಇದನ್ನು ಒಡಿಲಿಕ್ಕೆ ಬ್ರಿಟಿಷರು ತುಂಬ ಪ್ರಯತ್ನಪಟ್ಟರು ಇಸ್ ಇಟ್ ಕ್ಲಿಯರ್ ಹಾಂ ಅದು ಸಿಪಾಯಿ ದಂಗೆಗೆ ಒಂದು ಕಾರಣ ಅಂತ ಹೇಳ್ಬೋದು ಇದರಿಂದ ಭಾರತ ದೇಶದ ಎಲ್ಲ ಕಡೆಗೆ ಏನಾಯ್ತು ಹೇಳ್ರಿ ವ್ಯಾಪಕ ಅತೃಪ್ತಿ ಉಂಟಾಯಿತು ಮಹಿಳೆಯರ ಮಧ್ಯೆ ಪುರುಷರ ಮಧ್ಯೆ ಮಕ್ಕಳ ಮಧ್ಯೆ ನೌಕರಸ್ಥರಲ್ಲದ ಜನಗಳ ಮಧ್ಯೆ ಏನಾಯ್ತು ಹೇಳ್ರಿ ವ್ಯಾಪಕ ಅತೃಪ್ತಿ ಅಸಮಾಧಾನ ಉಂಟಾಯಿತು ಯಾರ ಬಗ್ಗೆ ಬ್ರಿಟಿಷರ ಬಗ್ಗೆ ಇನ್ನು ಹೀಗೆ
ಅತೃಪ್ತಿ ಸಿಪಾಯಿಗಳ ಮಧ್ಯೆ ಜನಗಳ ಮಧ್ಯೆ ರೈತರ ಮಧ್ಯೆ ಉಂಟಾದಾಗ ಈ ಸಿಪಾಯಿ ದಂಗೆ ಮೊಟ್ಟ ಮೊದಲು ಸ್ಫೋಟ ಆದದ್ದು ಎಲ್ಲಿಂದ್ರಿ ಎಲ್ಲಿಂದ ಮೀರತದಿಂದ ಎಲ್ಲಿಂದ ಮೀರತದಿಂದ ಸ್ಟಾರ್ಟ್ ಆಯಿತು ಸಿಪಾಯಿ ದಂಗೆ ಸಿಪಾಯಿಗಳಿಂದಲೇ ಆರಂಭ ಆಗಲಿಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಬ್ರಿಟಿಷರು ಆ ಬಂದೂಕಗಳಿಗೆ ಉಪಯೋಗ ಮಾಡತಕ್ಕಂತ ಈ ತುಪಾಕಿಗಳು ಏನಿದ್ದು ಆ ತುಪಾಕಿಗಳಿಗೆ ಆಕಳು ಮತ್ತು ಹಂದಿಯ ಮಾಂಸದ ಚರ್ಬಿಯನ್ನು ಸವರಿದ್ರು ಆ ತುಪಾಕಿಗಳನ್ನು ಬಂದೂಕಗಳಲ್ಲಿ ಬಳಸಬೇಕು ಅಂತಂದ್ರೆ ಅದನ್ನ ಬಾಯಿಂದ ಕಚ್ಚ ತೆಗಿಬೇಕು ಏನು ಮಾಡಬೇಕು ಹೇಳಿ ಬಾಯಿಂದ ಕಚ್ಚ ಯೂಸ್ ಮಾಡಬೇಕು ಅದು ಹಿಂದೂ ಸೈನಿಕರಿಗೆ ಮುಸ್ಲಿಂ ಸೈನಿಕರಿಗೆ ತಮ್ಮ ಧರ್ಮಕ್ಕೆ ವಿರೋಧವಾದಂತ ಚಟುವಟಿಕೆಯಾಗಿತ್ತು ಅದನ್ನ ಹಿಂದೂ ಸೈನಿಕರು ವಿರೋಧ ಮಾಡಿದರು ಮುಸ್ಲಿಂ ಸೈನಿಕರು ವಿರೋಧ ಮಾಡಿದರು ಯಾರು ವಿರೋಧ ಮಾಡಿದ್ರು ಅವರನ್ನ ಬ್ರಿಟಿಷ್ ಅಧಿಕಾರಿಗಳು ಏನು ಮಾಡಿದ್ರು ಅರೆಸ್ಟ್ ಮಾಡಿಸಿದ್ರು ಏನು ಮಾಡಿಸಿದ್ರು ಹೇಳ್ರಿ ಅರೆಸ್ಟ್ ಮಾಡಿಸಿದ್ರು ಅಂಡರ್ಸ್ಟ್ಯಾಂಡ್ ಇದು ಮುಖ್ಯ ಕಾರಣ ಆಮೇಲೆ ಉಳಿದಂತ ಸೈನಿಕರು ಅವರ ಅರೆಸ್ಟ್ ಆಗಲ್ಪಟ್ಟಂತ ಸೈನಿಕರ ಏನು ಅನುಯಾಯಿಗಳಿದ್ರು ಸಪೋರ್ಟರ್ಸ್ ಇದ್ದರು ಅವರು ಮಾರನೇ ದಿನ 10ನೇ ತಾರೀಕು ಮೇ 1857 ದಿಂದ ದಂಗೆ ಜೋರಾಗಿ ಸ್ಟಾರ್ಟ್ ಮಾಡಿದರು ಎಲ್ಲಿಂದ ದೆಹಲಿಯಿಂದ ಅಂಡರ್ಸ್ಟ್ಯಾಂಡ್ ದೆಹಲಿಯಿಂದ ದಂಗೆ ಸ್ಟಾರ್ಟ್ ಆಯಿತು ದಂಗೆಯ ಪಡೆಗಳು ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ಸ್ಟಾರ್ಟ್ ಮಾಡಿದವು ಅಲ್ಲಿಂದ ದೇಶದ ಎಲ್ಲ ಕಡೆಗೆ ಆ ದಂಗೆ ಆರಂಭ ಆಯಿತು ಉದಾಹರಣೆಗೆ ಅವಧದಲ್ಲಿ ರೋಹಿಲ್ಖಂಡದಲ್ಲಿ ಬುಂದೇಲ್ಖಂಡದಲ್ಲಿ ಅಲಹಾಬಾದದಲ್ಲಿ ಆಗ್ರಾದಲ್ಲಿ ಮೀರತ್ದಲ್ಲಿ ಬಿಹಾರದಲ್ಲಿ ಈ ದಂಗೆಗಳು ವ್ಯಾಪಕವಾಗಿ ಆರಂಭಗೊಂಡವು ಯಾರ ವಿರುದ್ಧ ಬ್ರಿಟಿಷರ ವಿರುದ್ಧ ಉದಾಹರಣೆಗೆ ಬಿಹಾರದಲ್ಲಿರತಕ್ಕಂತ ಕನ್ವರ್ ಸಿಂಗ್ ತನ್ನ ಪಡೆಗಳನ್ನು ತಗೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಆಮೇಲೆ ದೆಹಲಿಯಲ್ಲಿರತಕ್ಕಂತ ಬತ್ ಖಾನ್ ಅನ್ನುವಂತ ಒಬ್ಬ ಭಾರತದ ದೊಡ್ಡ ಕೆಚ್ಚೆದೆಯ ಹೋರಾಟಗಾರ ಬ್ರಿಟಿಷರಿಗೆ ಕೇಳಿ ಬಿಡಿಸಿದ ಯಾರು ಬಿಹಾರದ ಕನ್ವರ್ ಸಿಂಗ್ ದೆಹಲಿಯ ಬತ್ ಖಾನ್ ಇವರಿಬ್ಬರು ತಮ್ಮ ಪಡೆಗಳನ್ನು ಒಗ್ಗೂಡಿಸಿಕೊಂಡು ಬ್ರಿಟಿಷರ ಚಳಿ ಬಿಡಿಸಿದರು ಅಷ್ಟು ದೊಡ್ಡ ಹೋರಾಟ ಆಯಿತು ಅಂಡರ್ಸ್ಟ್ಯಾಂಡ್ ಇದರ ಜೊತೆಗೆ ತಮಗೆಲ್ಲ ಗೊತ್ತಿರಲಿ ಕಾನ್ಪುರದಲ್ಲಿರ್ತಕ್ಕಂಥ ನಾನಾ ಸಿಂಗ್ ನಾನಾ ಸಾಹೇಬ್ ಕಾನ್ಪುರದಿಂದ ನಾನಾ ಸಾಹೇಬ್ ಪೇಶ್ವೆ ಆಗಿ ಹೊರಹೊಮ್ಮಿದ ತನ್ನ ಸೈನ್ಯ ತಗೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮಹಾನ್ ನಾಯಕ ತಾಂತಿಯಾ ಟೋಪೆ ತಮಗೆಲ್ಲ ಗೊತ್ತಿರಬೇಕು ತಾಂತಿಯಾ ಟೋಪೆ ಕೂಡ ತನ್ನ ಪಡೆಗಳನ್ನು ದಂಗೆ ಪಡೆಗಳನ್ನು ಬ್ರಿಟಿಷರ ವಿರುದ್ಧ ಮುನ್ನಡೆಸಿದ ಆಮೇಲೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ತಮಗೆ ಗೊತ್ತಿರಬೇಕು ಅವಳು ಕೂಡ ತನ್ನ ಪಡೆಗಳನ್ನು ತಗೊಂಡು ಬ್ರಿಟಿಷರ ವಿರುದ್ಧ ತುಂಬ ಹೋರಾಟ ಮಾಡಿದಳು ಈ ಹೋರಾಟ ಕೊನೆಗೆ ಗ್ವಾಲಿಯರದಲ್ಲಿ ಮುಕ್ತಾಯ ಆಯಿತು ಎಲ್ಲಿ ಗ್ವಾಲಿಯರದಲ್ಲಿ ಯಾವ ಘಟನೆಯೊಂದಿಗೆ ಮುಕ್ತಾಯ ಆಗ್ತದಂದರೆ ಝಾನ್ಸಿ ರಾಣಿಯ ಸಾವಿನೊಂದಿಗೆ ಎಂದು ಹೇಳ್ರಿ 20th June 1858 ಇಲ್ಲಿಗೆ ಸಿಪಾಯಿ ದಂಗೆ ಕೊನೆಗೊಳ್ತದೆ ಯಾರ ಸಾವಿನೊಂದಿಗೆ ಕೊನೆಗೊಳ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಸಾವಿನೊಂದಿಗೆ ಸಿಪಾಯಿ ದಂಗೆ ಅಂತ್ಯ ಆಗ್ತದೆ ಎಂದ ಅಂತ್ಯ ಆಗ್ತದೆ ಹೇಳ್ರಿ 20th June 1858 ಎನಿ ಡೌಟ್ ಆರ್ ಯು ಹ್ಯಾಪಿ ಓಕೆ ದೆನ್ ವಿ ಆಲ್ ಲೆಟ್ಸ್ ಮೀಟ್ ವಿತ್ ಒನ್ ಮೋರ್ ವಿಡಿಯೋ ನೆಕ್ಸ್ಟ್ ಟೈಮ್ ಟಿಲ್ ದೆನ್ ಬಾಯ್.